श्री गुरुभ्यो नमः हरि ओम। स्वामी राम पंजाबी हिमालय अंदर शिमला प्रदेश बरते अल्ली केलो काल इद्रो आ समय स्वामी जो ओडनाट इकोर पॉलिटिकल स्वामी अंत हेतर पॉलिटिकल स्वामी अंत याक हेतर स्वल्प विस्तार हेल्ते आ स्वामी तुम्बा ओदकोंडिद्रो बहुत विद्वत् अंद्रे बेरे बेरे विषय साकष्टु अध्ययन माड्कोंडवरु अप्पट देशभक्त अंत आतर स्वामी सदा ब्रिटिश विरोधिसुत्तिद्रु आग ब्रिटिश भारत आल्ता भारत बड़तन इतुअल हिंदे बड़तन इंत स्वामी राम विस्तार हिंदी परिस्थिति संपूर्ण विवरिसुत्तारे। स्वामी स्वामी राम इब्रो वाकिंग होता वाकिंग हम मा बंत स्वामी राम कई कोड़े आ कोड़ स्वामी राम बिड़स्कु आग आ स्वामी हेल्ता ऐनले हत्य अदल बेड अदल बेड अदल यू बेड अद्वन इटको बेड एल बिसाकोड़ इनको अद्ने अंत और मल आगे चली आगे सदा वो हतिया निलवंगियल स्वामी राम हेतर बेरे ससस्यवंतर योगिक अथवा आध्यात्मिकत अस्ट मुंदरगड़ स्वामी वेश वास्तव स्वामी आगे आगंत खड़नायक्रेव ब्रिटिश मेले असाध्यव कोप इतना भारतीय संस्कृति हालाबिट भारत उलगड़बिटो अंत ना आ रीति मिट्र अंत बहुत क्रोध इत ब्रिटिश विरुद्ध निली को सल हेगो पटा इलो हिगे सल दार हाब आंग्ल अधिकारी कदरे मेले बंद दुड कदरे अली पर्वत प्रदेश स्वल्प किरीदा दारी स्वामी राम मत स्वामी इबर पक के सर निवन दारी को इवरिबू आ स्वामी हेद इला ना कड़गे बेड ना हिगे हाँ बेद आग कदरे निबिटो कमंगी मंगो अंत ऐनो बैद विचित्र इंग्लिश नोडक सूम्ने स्वल्प ऐनो इन मुनता अद् नोडी कदरे अदेन अन्स्त अद स्वल्प आचे आचे अलगाड़ा कदरे मेल बिद हीगे हलवर सल ऐनो घटने नड़ीता वटारे हेल्बुअ्रे ब्रिटिश कंट्रेव आगता इलेल ब्रिटिश अधिकारी ब्रिटिश आड़ कचेरी अलग आदू कीटल ब्रिटिश ओडस निजवा आक्चुअली स्वातंत्र होराटर बड़गर अंतर तन मन अंदु तक स्वामी राम इवे आ देश भक्ति कूड़ा तान स्वातंत्र होराटगार तान राजकीय तोडगिरे मनोभावने तक दिवस ऐनायतु ऐनो साहित्य आ स्वामी बरीताइद्रंते ब्रिटिश विरुद्ध ऐनो बरदिद्दो हेळिद्दो अदु ब्रिटिश गोत्तागि बहळ क्रोध उक्केरितु हागागि यावदो ओंदु समयदल्लि आ स्वामियन्न ब्रिटिश गुंडिक्कि कोंद्रु अंत स्वामी राम हेळ्तारे। नानु इन हिंदी संचिकेल चप्पन देश साम्राज्य आ साम्राज्यू कूड़ा बड़तन अद्वाल मेकाले भारत बरताने इडी भारत संचरिसवनो आमेले ब्रिटिश पार्लिमेंट निंतुकोंडु नानु इडी भारत संचार भारत उद्दगलक्कू एल्लि संचार भिक्षुक नन्नु काणलिल्ल अंत अष्टु संपत् भरितवागित्तु नम्म भारत अन्नोदक्के अदे साक्षि साकु अब अंदर टेलीग्राफ पत्रिक प्रकट कूड़ा आयतु अद अंतर्जाल नोड़े ओदे अदर तुणुक यारो पुण्यात्म हाक ओदबाद आ रीतली बेदास्टो इन स्वामी राम हेतर इंग्वेज मुंचे इडी भारत के ऐक भाषे नध्ययन अभिप्राय प्रकार इडी भारत मदद संस्कृत भाषे ब्रिटिश आलविक बंद मेले आ भाषेयन्न मोदलु तुळिदरु भाषे इल्लिय मूल रहस्य अंतंद्रे इल्लिन प्रीति प्रेम विश्वास मत्तु संस्कृतिय वळहरिवु इद्दिद्दु भाषेयल्लि आ भाषेयन्न हाळु माडद होरतु आ भाषेयन्न मूलगुंपु माडद होरतु नावु इवरन्न हाळोदक्के साध्य आगोदिल्ल अंत मेकाल रिपोर्ट कोड्तानल्लि वरदि कोड्ताने हागागि ब्रिटिशरु संस्कृतवन्न मूलगुंपु माडदु
ಸಂಸ್ಕೃತ ಡೆಡ್ ಲ್ಯಾಂಗ್ವೇಜ್ ಅಂತ ಕ್ರಿಯೇಟ್ ಮಾಡಿದ್ರು. ಎಲ್ಲೆಲ್ಲ ಸಾಧ್ಯ ಆಗ್ತದೆಯೋ ಅಲ್ಲೆಲ್ಲ ಸಂಸ್ಕೃತ ಪಾಠಶಾಲೆಗಳನ್ನ ಮುಚ್ಚಿಸಿದ್ರು. ಸಂಸ್ಕೃತ ಅಧ್ಯಾಪಕರಿಗೆ ಬಹುತರದಲ್ಲಿ ಶಿಕ್ಷೆಯನ್ನು ಕೊಟ್ಟವರು, ಬಹುವಿಧವಾದ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನರನ್ನು ಕೊಂದು ಹಾಕಿದ್ದಾರೆ, ಎಷ್ಟೋ ಜನರನ್ನ ಜೈಲಿಗಟ್ಟಿದ್ದಾರೆ. ಈ ರೀತಿಯಲ್ಲಿ ಸಂಸ್ಕೃತ ಪಠ್ಯಗಳನ್ನು ಸುಟ್ಟು ಬಿಟ್ಟಿದ್ದಾರೆ. ಅವತ್ತಿನ ನಮ್ಮ ಗುರುಕುಲ ಶೈಕ್ಷಣಿಕ ಪದ್ಧತಿ ಏನಿತ್ತೋ ಅದನ್ನ ಸಂಪೂರ್ಣ ಬುಡಮೇಲು ಮಾಡಿದವರು ಬ್ರಿಟಿಷರು. ಆದರೂ ಸ್ವಾಮಿ ರಾಮ ಹೇಳುವಂತೆ ಒಂದು ಮಾತು ಸತ್ಯ, ಈ ಭಾರತದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಯಾಕೆ ಅವರು ಪೂರ್ತಿಯಾಗಿ ಅಧಿಕಾರವನ್ನ ತೋರಿಸೋದಕ್ಕಾಗಲಿಲ್ಲ ಅಥವಾ ನಮ್ಮನ್ನ ಪೂರ್ತಿ ಬುಡಮೇಲು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ, ನಮ್ಮಲ್ಲಿ ಎತ್ರ ನಾರ್ಯಸ್ತ ಪೂಜ್ಯಂತೆ ರಮಂತ್ರಿ ತತ್ರ ದೇವತಾ ಅಂತ ನಮ್ಮ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಬಹಳ ಆದ್ಯತೆ ಇತ್ತು, ಗೌರವ ಇತ್ತು, ಪೂಜನೀಯ ಭಾವ ಇತ್ತು. ಇವತ್ತಿಗೂ ಕೂಡ ಅದಿದೆ. ನಮ್ಮ ಚರಿತ್ರೆ ಹಿಂದೆ ನಮ್ಮ ಇತಿಹಾಸ ಅದನ್ನ ತೆಗೆದು ನೋಡಿದ್ರೆ ಎಷ್ಟೋ ರಾಣಿಯರು ಆಳಿದ್ದಾರೆ ಎಷ್ಟೋ ರಾಜ್ಯಗಳನ್ನ. ಆ ರೀತಿಯಲ್ಲಿ ಮಹಿಳೆಯರಿಗೆ ಮಾನ್ಯತೆ ಇದ್ದೇ ಇತ್ತು. ಹಾಗಾಗಿ ಮಹಿಳೆಯರು ಪ್ರಾಧಾನ್ಯತೆಯನ್ನು ಪಡ್ಕೊಂಡಿದ್ರಿಂದ ಮಹಿಳೆಯರ ಮನಪರಿವರ್ತನೆ ಮಾಡೋದಕ್ಕೆ ಬ್ರಿಟಿಷರಿಗೆ ಸಾಧ್ಯ ಆಗಲಿಲ್ಲ. ಗಂಡಸರನ್ನ ಹೊಡೆದ್ರು ಬಡಿದ್ರು, ಜೈಲಿಗಟ್ಟಿದ್ರು, ಏನೇನೋ ಮಾಡಿದ್ರು, ಆದ್ರೆ ಹೆಂಗಸರನ್ನ ಮಹಿಳೆಯರನ್ನು ಮಾತ್ರ ಪೂರ್ತಿ ಹೆದರಿಸೋದಕ್ಕೆ ಬಡಿಯೋದಕ್ಕೆ ಆಗಲಿಲ್ಲ. ಅವರು ಭಾರತೀಯ ಸಂಪ್ರದಾಯ ಹಿಂದೆ ನಮ್ಮ ರಾಮಾಯಣ ಮಹಾಭಾರತಗಳ ಕಾಲದಿಂದ, ಆ ಕಾಲದಿಂದ ಹಿಂದೆ ನಮ್ಮ ಪ್ರಾಗೈತಿಹಾಸದಿಂದ ಹೇಗೆ ನಡ್ಕೊಂಡು ಬಂದಿತ್ತೋ ಅದನ್ನ ಒಂದು ಹಂತದಲ್ಲಿ ಕಾಪಿಟ್ಟವರು ನಮ್ಮ ಮಹಿಳೆ. ಎರಡನೇದಾಗಿ ಭಾರತ ಹಳ್ಳಿಗಳ ದೇಶ, ಇಲ್ಲಿ ರೈತರು ದೇಶದ ಬೆನ್ನೆಲುಬು. ಇಲ್ಲಿ ಪ್ರಧಾನ ನಮ್ಮ ವೃತ್ತಿ ಕೃಷಿ, ಇದು ಕೃಷಿಕ ದೇಶ. ಹಾಗಾಗಿ ಈ ಕೃಷಿಕ ದೇಶದಲ್ಲಿ ಅನ್ನ ಬೆಳೆಯುವ ರೈತ ದೇಶಕ್ಕೆ ಆಧಾರ. ಆ ರೈತ ಹಳ್ಳಿಗಳಲ್ಲಿ ವಾಸ ಮಾಡುತ್ತಾ ಇರೋದ್ರಿಂದ ಅಲ್ಲಿ ಆ ಕಾಲದಲ್ಲಿ ನಮ್ಮ ಹಳ್ಳಿಗಳಿಗೆಲ್ಲ ಕೆಲವೊಮ್ಮೆ ಬರೀ ಕಾಲುದಾರಿ, ಹೆಚ್ಚಂದ್ರೆ ಈ ಚಕ್ಕಡಿ ಅಂದ್ರೆ ಬಂಡಿ, ಎತ್ತಿನ ಬಂಡಿ, ಎತ್ತಿನ ಗಾಡಿ, ಅದರ ದಾರಿ, ಅಥವಾ ಕುದುರೆ ಸಾರೋಟು ಹೋಗುವಂತ ದಾರಿ. ಅದು ಬಿಟ್ರೆ ಬೇರೆ ಯಾವುದೋ ಒಂದು ಉತ್ತಮವಾದ ಮಾರ್ಗಗಳು ಅಂತ ಬ್ರಿಟಿಷರು ಹೋಗುವಂತದ್ದು ಇರಲಿಲ್ಲ. ಬ್ರಿಟಿಷರಿಗೆ ಸಂದು ಮೂಲೆಗಳು ಗೊತ್ತಾಗ್ತಾನೂ ಇರಲಿಲ್ಲ. ಭೌಗೋಳಿಕ ಪ್ರದೇಶಗಳನ್ನು ಅಳೆಯೋದಕ್ಕೆ ನಮ್ಮಲ್ಲಿ ಒಂದು ಬೇರೆ ಸಿಸ್ಟಮ್ ಹಿಂದೆ ಯಾವುದೊಂದು ಇತ್ತು. ಅದನ್ನ ಬ್ರಿಟಿಷರು ಆಮೇಲೆ ಸರ್ವೆ ಅಂತ ಮಾಡಿ ಬೇರೆ ಒಂದು ಪದ್ಧತಿಗೆ ಕನ್ವರ್ಟ್ ಮಾಡಿದ್ರು. ಇವತ್ತಿನ ಸರ್ವೆ ಸಿಸ್ಟಮ್ ಏನಿದೆ, ಇವತ್ತಿನ ಅಳತೆ ಸಿಸ್ಟಮ್ ಏನಿದೆ, ಭೂಮಾಪನ ಪದ್ಧತಿ, ಅದನ್ನು ತಂದವರು ಬ್ರಿಟಿಷರು. ಅದಕ್ಕಿಂತ ಮುಂಚೆ ನಮ್ಮ ಭೂಮಾಪನ ಪದ್ಧತಿ ರಾಜರ ಕಾಲದಲ್ಲಿ ಬೇರೆ ಇತ್ತು. ಆಗ ನಡು ನಡುವೆ ಹಾದು ಹೋಗುವಂತ ದಾರಿಗಳು ಎಲ್ಲೆಲ್ಲಿ ಹೋಗ್ತಿದ್ವು, ಯಾವ ಗ್ರಾಮ, ಯಾವ ಪ್ರದೇಶ, ಎಲ್ಲಿ ಏನು, ಆ ಗುರುತುಗಳು, ನಿಶಾನೆಗಳು ಅಲ್ಲಿ ಬೇರೆ ರೀತಿ ಇರ್ತಿದ್ದರಿಂದ ಬ್ರಿಟಿಷರಿಗೆ ಅದು ಅರ್ಥ ಆಗ್ತಾ ಇರಲಿಲ್ಲ. ಹಾಗಾಗಿ ಹಳ್ಳಿಗಳನ್ನ ಗುರುತಿಸುವುದು, ಹಳ್ಳಿಗಳಿಗೆ ಹೋಗಿ ಜನರನ್ನ ಹೆದರಿಸಿ ಬೆದರಿಸಿ ಮನ ಪರಿವರ್ತನೆ ಮಾಡುವುದು ಬ್ರಿಟಿಷರಿಂದ ಸಾಧ್ಯ ಆಗಲಿಲ್ಲ ಪೂರ್ತಿಯಾಗಿ. ಹಾಗಾಗಿ ಭಾರತೀಯ ಸಂಸ್ಕೃತಿ ಹಾಗೆ ಉಳಿತು. ಇಲ್ಲಿ ನಮ್ಮಲ್ಲಿ ಭಾರತೀಯ ನಮ್ಮ ಈ ರಾಜರುಗಳ ಒಳಜಗಳಿಂದ ಹಲವಾರು ಜನ ವಿದೇಶಿಯರು, ಪರಕೀಯರು ಇಲ್ಲಿ ಬಂದು ಆಳಿದ್ರು. ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಮೊಘಲರು, ಹೂಣರು, ಯಾರ್ಯಾರೋ ಬಂದ್ರು. ಯಾರು ಬಂದ್ರು ಅಂತ ಲೆಕ್ಕ ಇಲ್ಲ. ಸಣ್ಣ ಗುಂಪಿನಲ್ಲಿ ಬಂದ್ರು, ದೊಡ್ಡ ಗುಂಪಿನಲ್ಲಿ ಬಂದ್ರು. ದೊಡ್ಡ ಗುಂಪಿನಲ್ಲಿ ಬಂದವರು ದೊಡ್ಡ ದೊಡ್ಡ ಪ್ರದೇಶಗಳನ್ನೇ ಆಳಿದ್ದಾರೆ. ಬ್ರಿಟಿಷರು ಮಾತ್ರ ಇಡೀ ಭಾರತವನ್ನೇ ಹಾಳಗೆಡುವುದರು. ಅವರ ಆಹಾರವನ್ನು ಅವಲಂಬಿಸಿ ಅವರು ವಿಪರೀತ ಕ್ರೌರ್ಯವನ್ನು ಹೊಂದಿದ್ದರು. ನಮ್ಮಲ್ಲಿ ಗೋವುಗಳನ್ನ ನಮ್ಮ ಹಿಂದೂಗಳು ಯಾರು ಕೊಲೆ ಮಾಡ್ತಾ ಇರಲಿಲ್ಲ. ಗೋವು ಎಂದೆಂದಿಗೂ ಕೂಡ ವೇದ ಕಾಲದಿಂದ ಅದು ಪೂಜನೀಯ, ಅದು ಪ್ರಾಣಿ ಅಂತ ಅಲ್ಲ, ದೇವರು ಅಂತ ನಡೀತಾ ಇದ್ದಿದ್ದು, ನಡೆದಾಡೋ ದೇವರು ಅಂತ. 33 ಕೋಟಿ ಅಂತ ಆದ್ರೂ ಹೇಳಿ, ಕೋಟಿ ಅಂತ ಆದ್ರೂ ಹೇಳಿ, ದೇವತೆಗಳು ಗೋವಿನಲ್ಲಿ ವಾಸವಾಗಿದ್ದಾರೆ ಅಂತ ಆ ಒಂದು ಭಾವನೆ ನಮ್ಮಲ್ಲಿತ್ತು. ಇವತ್ತಿಗೂ ಗೃಹ ಪ್ರವೇಶ ಮಾಡುವಾಗ ನೂತನ ಗೃಹ ಉದ್ಘಾಟನೆಯಲ್ಲಿ ನಾವು ಗೋವುಗಳನ್ನು ಬಳಸ್ತೇವೆ. ಶುಭ ಸಮಾರಂಭಗಳಲ್ಲಿ, ಎಷ್ಟೋ ಕಡೆಗೆ ಜಾತ್ರೆಗಳಲ್ಲೂ ಕೂಡ ಗೋವುಗಳನ್ನು ಬಳಕೆ ಮಾಡೋ ಪದ್ಧತಿ ಇದೆ. ನಮ್ಮಲ್ಲಿ ಗೋವಿಲ್ಲದೆ ಜನಜೀವನವೇ ಇರಲಿಲ್ಲ. ಎಲ್ಲ ಗೋಜನ್ಯ ವಸ್ತುಗಳೇ. ಇವತ್ತಿಗೂ ನಮ್ಮ ಗೋಜನ್ಯ ಪದಾರ್ಥಗಳನ್ನು ನಾವು ಎಷ್ಟು ಉಪಯೋಗಿಸೋದಿಲ್ಲ, ಇಲ್ಲದೆ ಸಾಧ್ಯವೇ ಇಲ್ಲ ನಮಗೆ. ಹಾಗಾಗಿ ಗೋವನ್ನ ನಾವು ನಮ್ಮ ಜೀವನದ ಅವಿಭಾಜ್ಯ ಅಂಗ ಅಂತಲೇ ಕರೆಯಬೇಕು. ನಮಗೆ ಎರಡನೇ ಅಮ್ಮ ಗೋವು. ಹಾಗೆ ನಮ್ಮ ಸಂಸ್ಕೃತಿಯಲ್ಲಿ ಹಾಸು ಹೊಕ್ಕಾದ ಈ ಗೋವನ್ನ ಅವರು ಕಡಿದು ತಿನ್ನೋದಕ್ಕೆ ಶುರು ಮಾಡಿದ್ರು ಬ್ರಿಟಿಷರು. 1828ರಲ್ಲೇ ಮಂಗಲ ಪಾಂಡೆ ಇದನ್ನ ಪ್ರಥಮವಾಗಿ ವಿರೋಧಿಸಿದ.
ಬ್ರಿಟಿಷ್ ಅಧಿಕಾರಿಗಳಿಗೆ ಇಲ್ಲಿ ಗೋವಿನ ಮಾಂಸ ಬೇಕಾಗಿತ್ತು ಅದು ಸಿಗ್ತಾ ಇರಲಿಲ್ಲ ಅವರು ಹಠ ಮಾಡಿದರು ಮೊದಲು ಅಲ್ಲಿಂದ ಬರ್ತಾ ಇತ್ತು ಅದು ಹೇಗೋ ತರಿಸ್ತಾ ಇದ್ರು ಏನೋ ನಂತರದ ಕಾಲದಲ್ಲಿ ಇಲ್ಲಿಲ್ಲೇ ಇಲ್ಲಿಯವರ ಗೋವುಗಳನ್ನೇ ಬೆದರಿಸಿ ಬೆದರಿಸಿ ಗೋವುಗಳನ್ನು ತಗೊಂಡೋಗಿ ಅದನ್ನು ವಧೆ ಮಾಡೋದಕ್ಕೆ ಶುರು ಮಾಡಿದ್ರು ಕಸಾಯಿಖಾನೆಗಳು ಹುಟ್ಟಿಕೊಂಡು ಹೀಗೆ ನಮ್ಮ ಸಂಸ್ಕೃತಿಯನ್ನ ಒಂದೊಂದಾಗಿ ಛಿದ್ರ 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 ಮಾಡ್ತಾ ಬಂದರು ನಮ್ಮ ಸಂಪ್ರದಾಯಗಳನ್ನು ನಾಶ ಮಾಡ್ತಾ ಬಂದರು ಇಲ್ಲಿ ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ಕೇರಳವಾಗಿದ್ವು ನಮ್ಮಲ್ಲಿಯ ಬಂಗಾರ ಇಂಗ್ಲಿಷ್ ನಲ್ಲಿ ಗೋಲ್ಡನ್ ಬರ್ಡ್ ಅಂತ ಕರಿತಾ ಇದ್ರು ಭಾರತಕ್ಕೆ ಈ ಭಾರತ ಅಷ್ಟು ಸಂಪದ್ಭರಿತವಾಗಿತ್ತು ರಾಜರ ಕಾಲದಲ್ಲಿ ಅಷ್ಟನ್ನು ಕೂಡ ಲೂಟಿ ಮಾಡಿದ್ರು ಸಾಕಷ್ಟು ಗ್ರಂಥಗಳಿದ್ವು ಬೇರೆ ಬೇರೆ ವಿಷಯಗಳಲ್ಲಿ ಹಲವಾರು ಅಸಂಖ್ಯ ತಜ್ಞರಿದ್ರು ಅವತ್ತಿನ ಕಾಲಕ್ಕೆ ಅಸಂಖ್ಯ ತಜ್ಞರು ಅಂತ ಹೇಳಬೇಕು ಇವತ್ತಿನ ಜನಸಂಖ್ಯೆಯಲ್ಲ ಅವತ್ತು ಇಡೀ ದೇಶದಲ್ಲಿ ಮಹಾನ್ ಕವಿಗಳಿದ್ರು ಬಾಳೆಗರಿ ಗ್ರಂಥಗಳು ಹಾಳಾಗದೆ ಹಾಗೆ ಇದ್ದು ಒಬ್ಬ ಕಲ್ಲಣ್ಣ ಅಂತ ಒಬ್ಬ ಕವಿ ಲಾಹೋರ್ನಲ್ಲಿ ನಿಂತು ಬಹಳ ಬಡಬಡಿಸ್ತಾನೆ ತನ್ನ ಉತ್ತಮೋತ್ತಮ ಗ್ರಂಥಗಳನ್ನೆಲ್ಲ ಸುಟ್ಟುಬಿಟ್ರು ಮೊಘಲರು ಅಂತ ಮುಸ್ಲಿಂ ದೊರೆಗಳು ಅಂತ ಹೇಳ್ತಾನೆ ಹಾಗೆ ಈ ಒಂದು ದೇಶದ ಅನೇಕ ಗ್ರಂಥಗಳನ್ನ ಹಿಂದೆ ಬೇರೆ ಪರಕೀಯರು ಬಂದಾಗ ಸುಟ್ಟರು ನಾವು ಕೇಳ್ತೇವೆ ನಲಂದ ಯೂನಿವರ್ಸಿಟಿ ಈ ತಕ್ಷಶಿಲಾ ಯೂನಿವರ್ಸಿಟಿಗಳೆಲ್ಲ ಇದ್ದು ಜಗತ್ತಿನಲ್ಲೇ ಅತ್ಯಂತ ಪ್ರಾಚೀನ ಯೂನಿವರ್ಸಿಟಿ ವಿಶ್ವವಿದ್ಯಾಲಯಗಳನ್ನು ಭಾರತ ಹೊಂದಿತ್ತು ಆ ವಿಶ್ವವಿದ್ಯಾಲಯಗಳಲ್ಲಿ ಇದ್ದಂತಹ ಗ್ರಂಥಗಳ ರಾಶಿಯನ್ನು ನೋಡಿದ್ರೆ ಒಂದು ಗ್ರಂಥಾಲಯಕ್ಕಂತೂ ಬೆಂಕಿ ಹತ್ಕೊಂಡು 3 ತಿಂಗಳ ಹಾಗೆ ಸತತವಾಗಿ ಹಗಲು ರಾತ್ರಿ ಉರಿತಾ ಇತ್ತಂತೆ ಅಂದ್ರೆ ಅಷ್ಟು ತಾಳೆಗರಿ ಗ್ರಂಥಗಳು ಅಲ್ಲಿದ್ವು ಹಾಗೆ ಈ ಒಂದು ದೇಶ ಅಷ್ಟು ಸಂಪದ್ಭರಿತವಾಗಿತ್ತು ಹಿಂದೆ ಭಾರತದಲ್ಲಿ ಸ್ವಾಮಿ ರಾಮ ಅವರ ಬಳಿ ಬರೀತಾರೆ ಅವರೇ ನೋಡಿದಂತೆ ಎಲ್ಲೂ ಕೂಡ ತಾರತಮ್ಯ ಭಾವ ಇರಲಿಲ್ಲ ಅವರವರ ವೃತ್ತಿ ಅವರವರ ಸ್ವಭಾವಕ್ಕೆ ತಕ್ಕಂತೆ ಅವರವರ ಅರ್ಹತೆಗೆ ತಕ್ಕಂತೆ ಬಡವ ಬಲ್ಲಿದರ ನಡುವಿನ ಅಂತರ ತುಂಬಾ ಕಡಿಮೆ ಇತ್ತು ಅವರ ದುಡಿಮೆ ಆಗ್ತಾ ಇತ್ತು ಎಲ್ಲರಿಗೂ ದುಡಿಮೆ ಇತ್ತು ಯಾರು ಬಡತನದಿಂದ ಬಳಲುವಂತಹ ಪರಿಸ್ಥಿತಿ ಇರಲಿಲ್ಲ ಆಗ ಇದ್ದಿದ್ದು ಬರೇ 4 ವರ್ಣಗಳು ಮಾತ್ರ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅಂತ 4 ವರ್ಣಗಳು ಮಾತ್ರ ಗೀತೆಯಲ್ಲಿ ಕೃಷ್ಣ ಹೇಳಿದ ರೀತಿಯಲ್ಲಿ ಇದ್ದು ಇವತ್ತಿನ 30,000-40,000 ಜಾತಿಗಳು ಅದಕ್ಕೂ ಅಧಿಕ ಜಾತಿಗಳು ಇವತ್ತೇನು ಕಾಣ್ತೇವೆ ನಾವು ಅಷ್ಟು ಇರಲಿಲ್ಲ ಈ ಜಾತಿ ಅಂತನೋ ಒಂದು ವಿಷ ಬೀಜವನ್ನ ಬಿತ್ತಿದವರೇ ಬ್ರಿಟಿಷರು ಮೊದಲು ಅವರು ಮಾಡಿದ್ದು ಆರ್ಯರು ಮತ್ತು ದ್ರಾವಿಡರು ಅಂತ ವಿಭಜನೆ ಮಾಡಿದ್ರು ಪ್ರತಿ ಹಂತದಲ್ಲಿ ನಂತರ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಅಂತ ವಿಭಜನೆ ಮಾಡಿದ್ರು ವಿಭಜನೆ ಮಾಡಿ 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 ರಾಜರು ರಾಜರುಗಳ ನಡುವೆ ಅಂದ್ರೆ ರಾಜರುಗಳಲ್ಲೇ ಒಬ್ಬ ರಾಜನ ಆಸ್ಥಾನದಲ್ಲಿ ಮಂತ್ರಿಯನ್ನ ಕುರಿದುಂಬಿಸಿ ಅವನನ್ನ ಬೇರೆ ಮಾಡಿದ್ರು ಅವನು ಬೇರೆ ರಾಜ್ಯ ಮಾಡಿಕೊಂಡ ಹೀಗೆ ಈ ತರದ್ದೆಲ್ಲ ಎಷ್ಟೆಷ್ಟೋ ಕಡೆಗೆ ನಡೆದೋಯ್ತು ಬ್ರಿಟಿಷರು ಬರುವಾಗ ಇದ್ದ 56 ಸಾಮ್ರಾಜ್ಯಗಳು ಆಮೇಲೆ ಬ್ರಿಟಿಷರು ಕೊಟ್ಟು ಹೋಗುವಾಗ 565 ಸಾಮ್ರಾಜ್ಯಗಳಾಗಿದ್ವು ಅಂತಂದ್ರೆ ಆ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಅವರ ಪ್ರಾಬಲ್ಯ ಇತ್ತು ಅಂತನ್ನೋದನ್ನು ನಾವು ಗಮನಿಸಬೇಕು ಅಷ್ಟರ ಮಟ್ಟಿಗೆ ಅವರು ಕೆಲಸ ಮಾಡ್ತಾ ಇದ್ರು ಬ್ರಿಟಿಷರು ಏನಾದರೂ ಅವರ ವಿರುದ್ಧ ಕಣ್ತು ಅಂತಂದ್ರೆ ಬಿಡ್ತಾ ಇರಲಿಲ್ಲ ಅವರು ಭಾರತೀಯ ಈ ಸಿವಿಲೈಸೇಷನ್ ನಮ್ಮ ಸಂಪ್ರದಾಯ ನಮ್ಮ ಸಂಸ್ಕೃತಿ ಬಹಳ ಉತ್ತಮವಾಗಿತ್ತು ಇದನ್ನ ಧ್ವಂಸ ಮಾಡಬೇಕು ಅಂತಲೇ ಅವರದ್ದೇ ಆದ ಮ್ಯಾಕ್ಸ್ ಮಿಲ್ಲರ್ ಮುಂತಾದ ಎಲ್ಲ ಜನ ಇದ್ದಾರೆ ನಾನು ಒಬ್ಬರನ್ನ ಹೆಸರಿಸಿದೆ ತುಂಬಾ ಜನರನ್ನ ಕರ್ಕೊಂಡ್ಬಂದ್ರು ಅವ್ರನ್ನ ಕರೆದು ಕೂರಿಸಿ ನೀವು ಬರೀರಿ ಅಂತ ಮೂಲ ಇತಿಹಾಸವನ್ನು ತಿರುಚಿಬಿಟ್ರು ವೇದಗಳು ಯೋಗ ಮತ್ತು ಆಯುರ್ವೇದ ಇದನ್ನೆಲ್ಲ ಮಾರ್ಪಾಟು ಮಾಡಿ ಬೇರೆ ರೀತಿಯಲ್ಲಿ ಭಾಷಾಂತರ ಮಾಡಿದ್ರು ಚಿತ್ರ ವಿಚಿತ್ರವಾಗಿ ಮಾಡೋದು ಯೋಗ ಸೂತ್ರದ ಬಗ್ಗೆ ಸ್ವಾಮಿ ರಾಮ ಹೇಳ್ತಾರೆ ಆ ಯೋಗ ಸೂತ್ರವನ್ನೇ ಬೇರೆ ರೀತಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು ವಿಚಿತ್ರವಾಗಿ ಮಾಡಿದ್ದಾರೆ ಹಾಗಾಗಿ ಅವರಿಗೆ ಯೋಗ ಸೂತ್ರದ ಅರ್ಥವೇ ಆಗ್ಲಿಲ್ವಂತೆ ಅದೊಂದೇ ಅಲ್ಲ ನಮ್ಮ ವೇದಗಳು ನಮ್ಮ ಉಪನಿಷತ್ತುಗಳು ಎಲ್ಲ ನಮ್ಮ ಸ್ಮೃತಿಗಳು ಎಲ್ಲದನ್ನು ಕೂಡ ಅರ್ಥ ಧ್ವಂಸ ಮಾಡಿದ್ದಾರೆ ಅಂದ್ರೆ ಅರ್ಥವನ್ನು ಅನರ್ಥ ಮಾಡಿದ್ದಾರೆ ಅದನ್ನ ಓದ್ಕೊಂಡ ಭಾರತೀಯರು ಇವತ್ತಿಗೂ ದಾಸ್ಯದಲ್ಲೇ ಇರುವಂತ ಮನೋವೃತ್ತಿಯನ್ನ ಹೊಂದ್ಕೊಂಡಿದ್ದಾರೆ ಇವತ್ತಿಗೂ ಕೂಡ ಈ ಒಂದು ವಿದೇಶಿ ಕಲ್ಚರ್ ವಿದೇಶಿ ಭಕ್ತಿಯನ್ನು ಹೊಂದಿದ್ದಾರೆ ಅವರು ಅಂತವ್ರು ಮನಸ್ಸಿನಲ್ಲಿ ಇಲ್ಲೇ ಭಾರತದಲ್ಲಿ ಇದ್ರು ಕೂಡ ವಿದೇಶಿಗಳಿಗೆ ಗೌರವ ತೋರಿಸ್ತಾರೆ ಅಂದ್ರೆ ವಿದೇಶಿ ಭಕ್ತಿಯನ್ನು ತೋರ್ಪಡಿಸ್ತಾರೆ ತಮ್ಮ ನಡತೆಯಲ್ಲಿ ತಾವು ಹಾಗಿರ್ಬೇಕು ಹೀರ್ಬೇಕು ಭಾರತ ಹಾಗಿಲ್ಲ ಹೀಗಿಲ್ಲ ಭಾರತದಲ್ಲಿ ಇದ್ದಿದ್ರಲ್ಲಿ ಅವ್ರಿಗೆ ಸಮಾಧಾನ ಇಲ್ಲ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಸಮಾಧಾನ ಇಲ್ಲ ಅವರಿಗೆ ಸಮಾಧಾನ ಇರೋದು ವಿದೇಶದ ಯಾರೋ ಹೇಳಿದ್ದ ಒಂದು ಸಂಸ್ಕೃತಿಯಲ್ಲಿ ಆ ರೀತಿ ಒಂದು ಆಚರಣೆಗಳನ್ನು ಅವರು ತೋರಿಸ್ತಾರೆ ಕೆಲವರು ಮಾತ್ರ ಯಾಕೆಂದ್ರೆ ಅದಕ್ಕೆ ಕಾರಣ ಆ ಬ್ರಿಟಿಷ್ ಕಪಾಪೋಷದ ಸಾಹಿತ್ಯ
ಅದನ್ನ ಪ್ರಮಾದ ಸಾಹಿತ್ಯ ಅಂತ ಕರೀಬೇಕು. ತಿರುಚಿದ ಇತಿಹಾಸ, ತಿರುಚಿದ ಸಾಹಿತ್ಯ, ತಿರುಚಿದ ಗ್ರಂಥಗಳು ಇದನ್ನೆಲ್ಲ ಅವರು ಓದ್ಕೊಂಡಿದ್ದಾರೆ. ನಿಜವಾದ ಮೂಲ ಗ್ರಂಥಗಳು, ಮೂಲ ಭಾಷೆ ಅದನ್ನ ಮರೆಮಾಚಲಾಯಿತು. ಹಾಗಾಗಿ ಸಂಸ್ಕೃತ ಮೂಲೆ ಗುಂಪು ಮಾಡಿದ್ರು, ಆದರೂ ಸಂಸ್ಕೃತವನ್ನ ನಿವಾಳಿಸೋದಕ್ಕೆ, ತೆಗೆದುಹಾಕೋದಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಇವತ್ತಿಗೂ ನಮ್ಮ ವೇದ ಗ್ರಂಥಗಳು, ನಮ್ಮ ಉಳಿದ ಗ್ರಂಥಗಳು ಉಳ್ಕೊಂಡಿದ್ರೆ ನಮ್ಮ ಎಷ್ಟೋ ಪಂಡಿತರು ತಮ್ಮ ಜೀವವನ್ನು ಒತ್ತ ಇಟ್ಟು ಇನ್ನೂ ಕೂಡ ಹಳ್ಳಿಯ ಮೂಲೆಗಳಲ್ಲಿ ಅದನ್ನ ಪಾಠ ಮಾಡ್ತಾ ಇದ್ರು, ಅದನ್ನ ಹೇಳ್ತಾ ಇದ್ರು. ಮನೆಗಳಲ್ಲೇ ಒಳಗೊಳಗೆ ಎಲ್ಲೋ ಒಂದು ಕಾಣದ ಜಾಗದಲ್ಲಿ ಚಿಕ್ಕ ಚಿಕ್ಕ ಗುರುಕುಲಗಳನ್ನು ನಡೆಸಿ ಎಷ್ಟೋ ಜನ ಅರ್ಹರಿಗೆ ಅದನ್ನ ಹೇಳಿಕೊಟ್ಟು ಶಿಕ್ಷಣವನ್ನು ಮುಂದುವರಿಸಿದ್ರು. ಹಾಗಾಗಿ ಭಾರತೀಯತೆ ನಮ್ಮಲ್ಲಿ ಉಳ್ಕೊಂಡ್ತು. ಅದನ್ನು ನಾವು ಇವತ್ತಿಗೂ ನಾವು ಮನನ ಮಾಡಬೇಕು, ಮಾನ್ಯ ಮಾಡಬೇಕು. ಬ್ರಿಟಿಷ್ ಸಂಸ್ಕೃತಿ ನಮ್ಮಲ್ಲಿ ಬೇರೋರಿದ್ದರಿಂದ ಅದು ಇವತ್ತಿಗೂ ಕೂಡ ಆ ಭಾಷೆಯನ್ನು ನಾವು ಆಡ್ತಲೇ ಇದ್ದೇವೆ, ಅನುಭವಿಸ್ತಲೇ ಇದ್ದೇವೆ. ನಮಗೆ ಅದೇ ಒಂದು ದೊಡ್ಡ ಹಿರಿಮೆ ಆಗ್ಬಿಟ್ಟಿದೆ ಒಂದು ರೀತಿಯಲ್ಲಿ. ಆದರೆ ಅದು ದಾಸ್ಯ ಅಂತ ನಾವು ಅರಿತುಕೊಳ್ಬೇಕು. ಬ್ರಿಟಿಷರು ಭಾರತವನ್ನು ಆಳ್ತಿದ್ದಾಗ ಇಲ್ಲಿಂದ ಅಲ್ಲಿಗೆ ಸತತವಾಗಿ ಸಾಮಾನುಗಳನ್ನು, ಸರಂಜಾಮಗಳನ್ನು ಸಾಗಿಸ್ತಾ ಇದ್ರು, ಸುವಸ್ತುಗಳನ್ನು ಸಾಗಾಟ ಮಾಡಿದ್ರು, ಇಲ್ಲಿಂದ ಅಲ್ಲಿ ತಗೊಂಡೋಗ್ಬಿಟ್ರು. ಅದರೊಳಗೆ ವಿಶೇಷವಾಗಿ ಬಂಗಾರವನ್ನು ಹೊತ್ತೊಯ್ದರು, ಕದ್ದೊಯ್ದರು. ನಮ್ಮ ಎಷ್ಟೋ ದೇವಸ್ಥಾನಗಳಲ್ಲಿ ಮತ್ತು ಎಷ್ಟೋ ಪ್ರದೇಶಗಳಲ್ಲಿ ರಾಜರ ಖಜಾನೆಗಳಲ್ಲಿ ಇದ್ದಂತ ವಜ್ರ ವೈಡೂರ್ಯಗಳು, ಬಂಗಾರಗಳನ್ನ ಅವರು ಲಪಟಾಯಿಸಿ ಬೆದರಿಸಿ ಹೆದರಿಸಿ ಅದನ್ನು ತಗೊಂಡೋದ್ರು. ಆ ರೀತಿಯಲ್ಲಿ ಅದೊಂದೇ ಅಲ್ಲ, 10,000 ಹೆಚ್ಚು ಅತ್ಯುತ್ತಮ ಗ್ರಂಥಗಳನ್ನ ಇವತ್ತಿಗೂ ಬ್ರಿಟಿಷ್ ಲೈಬ್ರರಿಯಲ್ಲಿ ಇಟ್ಟುಕೊಂಡಿದ್ದಾರಂತ ಅವರು. ಅಲ್ಲಿ ತಗೊಂಡೋಗಿದ್ದಾರೆ. ಯಾಕೆ ಅಲ್ಲಿ ತಗೊಂಡೋದ್ರು? ಅಲ್ಲಿ ತಗೊಂಡೋಗೋದಕ್ಕೆ ಕಾರಣ ಇಷ್ಟೇ, ಅಧ್ಯಯನ ಮಾಡಬೇಕು, ಅದು ಭಾರತೀಯರು ಬರೆದಿದ್ದು, ಭಾರತೀಯರಿಗೆ ಬಹಳ ಬುದ್ಧಿ ಇತ್ತು, ಅವರಿಗೆ ಸಾಕಷ್ಟು ಸಾಮರ್ಥ್ಯ ಇತ್ತು, ಅವರಿಗೆ ವಿದ್ವತ್ ಇತ್ತು, ಅವರು ಉತ್ತಮ ಸಂಸ್ಕೃತಿಯನ್ನು ಹೊಂದಿದವರಾಗಿದ್ರು. ಹಾಗಾಗಿ ಅವರು ತಿಳ್ಕೊಂಡಂತ, ಅವರು ಜಾಣ್ಮೆಯಿಂದ ಅವರು ಕಂಡುಕೊಂಡಂತ ಉತ್ತಮ ಜೀವನಾಂಶಗಳನ್ನ ತಾವು ಪಡ್ಕೊಳ್ಳೋಣ ಅಂತ ಅಧ್ಯಯನ ಮಾಡೋದಕ್ಕೆ ತಗೊಂಡೋದ್ರು. ಆದರೆ ಅದನ್ನ ಎಷ್ಟೋ ಜನರಿಗೆ, ಇಲ್ಲಿನವರಿಗೆ ಅದನ್ನ ತಿರುಚಿ ಆಮೇಲೆ ವಾಪಸ್ ಕೊಟ್ರು. ತಿರುಚಿ ಹೇಳಿದ್ರು, ಟ್ರಾನ್ಸ್ಲೇಟ್ ಮಾಡಿಸಿ ಅದನ್ನ ನಮ್ಮ ಭಾಷೆ, ನಮ್ಮ ಸಂಸ್ಕೃತ ಭಾಷೆಯನ್ನು ಮೂಲೆ ಗುಂಪು ಮಾಡಿದಾಗ ಇಡೀ ದೇಶದಲ್ಲಿ ಸಾಮಾನ್ಯವಾಗಿ ಏಕ ಭಾಷೆ ಇರಲಿಲ್ಲ. ಪ್ರಾದೇಶಿಕವಾಗಿ ಬೇರೆ ಬೇರೆ ಭಾಷೆಗಳು ಹುಟ್ಟುಕೊಂಡು ಮೊದಲಿಂದಲೂ ಪ್ರಾದೇಶಿಕವಾಗಿ ಚಿಕ್ಕ ಪುಟ್ಟ ಭಾಷೆಗಳಿದ್ವು. ಆಮೇಲೆ ಅವುಗಳ ವಿಜೃಂಭಣೆ ಜಾಸ್ತಿ ಬೆಳೆದ ಮೇಲೆ ಏಕ ಭಾಷೆಯ ಒಂದು ಸಂವಿಧಾನವು ಕೂಡ ಹೊರಟೋಯ್ತು. ಹಾಗಾಗಿ ಇವತ್ತು ನಮ್ಮ ದೇಶ ಭಾಷೆ ಹಿಂದಿ ಅಂತ ನಾವು ಹೇಳಿಕೊಂಡ್ರು ಕೂಡ ಇವತ್ತು ನಾವು ಪ್ರಾದೇಶಿಕವಾಗಿ ಎಷ್ಟೊಂದು ಭಾಷೆಗಳನ್ನು ನಾವು ಬಳಸ್ತಾ ಇಲ್ಲ. ನಮಗೆ ದೇಶದಲ್ಲಿ ಒಂದೇ ಭಾಷೆ ಅಂತ ಇಲ್ಲ. ಹಾಗಾಗಿ ಇವತ್ತಿಗೂ ನಾವು ಅದನ್ನ ಅನುಭವಿಸ್ತಾ ಇದ್ದೇವೆ. ಅದರ ಫಲವಾಗಿ ಅನೇಕ ಬೇರೆ ಸೈಡ್ ಇಫೆಕ್ಟ್ಸ್ ಅಂತ ನಾವು ಹೇಳ್ತೇವಲ್ಲ, ಒಂದೇ ಭಾಷೆ ಆದರೆ ಮನುಷ್ಯನಲ್ಲಿ ಸಂವಹನಕ್ಕೆ ತುಂಬಾ ಉತ್ತಮ ಅನುಕೂಲಗಳಿರುತ್ತವೆ. ಬೇರೆ ಬೇರೆ ಭಾಷೆ ಆದರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನಾವು ಹೋದಾಗ ಎಷ್ಟೊಂದು ಕಷ್ಟಗಳನ್ನ, ಇರುಸುಮುರುಸುಗಳನ್ನ ಅನುಭವಿಸಬೇಕು ಅಂತ ಅನ್ನೋದು ಹಲವಾರು ಜನರಿಗೆ ಅನುಭವ ಬಂದಿರುತ್ತದೆ. ಹೇಳಿಕೊಳ್ಳೋದಕ್ಕೆ ನಮಗೆ ಚಂದ ಹೌದು, ನಾವು ಹಲವಾರು ಭಾಷೆಗಳುಳ್ಳ, ಹಲವಾರು ಆಚರಣೆಗಳುಳ್ಳ, ಹಲವಾರು ನಮ್ಮ ವೇಷಭೂಷಣಗಳಲ್ಲಿ, ಆಚಾರ ವಿಚಾರಗಳಲ್ಲಿ ವೈವಿಧ್ಯತೆಯನ್ನು ನಾವು ಹೊಂದಿದ್ದೇವೆ. ಏಕತೆಯಲ್ಲಿ ವೈವಿಧ್ಯತೆ, ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೇಶದ ಅದೊಂದು ವಿಶೇಷ ಹೌದು, ಅದೆಲ್ಲ ಒಪ್ಪಿಕೊಳ್ಳೋಣ. ಆದರೆ ಜನಜೀವನದಲ್ಲಿ, ನಿತ್ಯ ಜೀವನದಲ್ಲಿ ನಮಗೆ ಒಂದೇ ಭಾಷೆ ಆಗಿದ್ರೆ ಮಿಕ್ಕಿದ ಹೇಗೋ ನಡೆಯುತ್ತೆ. ಆ ಭಾಷೆ ಒಂದು ಕಾಮನ್ ಪ್ಲಾಟ್ಫಾರ್ಮ್ ಇದ್ರೆ ಎಷ್ಟು ಅನುಕೂಲ ಆಗ್ತಾ ಇತ್ತು ಅದನ್ನು ನಾವು ಯೋಚನೆ ಮಾಡಬೇಕು. ಇವತ್ತು ನಾವು ಹಿಂದಿ ಹೇರಿಕೆ ಅಂತ ಹೇಳ್ತೇವೆ, ನಮಗೆ ಎಷ್ಟೋ ಜನರಿಗೆ ಹಿಂದಿ ಬರೋದಿಲ್ಲ. ಯಾಕೆ ಅಂತ ನಾವು ಅದನ್ನು ಅಭ್ಯಾಸ ಮಾಡಲಿಲ್ಲ, ಬೇಕಾಗಲಿಲ್ಲ, ಅಭ್ಯಾಸ ಮಾಡಲಿಲ್ಲ. ಆದರೆ ವಿದೇಶಿಯಿಂದ ಇಂಗ್ಲಿಷನ್ನು ಅಭ್ಯಾಸ ಮಾಡ್ಕೊಂಡಿದ್ದೇವೆ. ಯಾಕೆಂತಂದ್ರೆ ಬ್ರಿಟಿಷರು ಅದನ್ನು ಕೊಟ್ಟು ಹೋದ್ರು, ಉಣಿಸಿ ಹೋದ್ರು. ಹಾಗಾಗಿ ನಮ್ಮ ಮಧ್ಯಂತರದ ನಮ್ಮ ಹಿರಿಯರು ಅದನ್ನು ಓದ್ಕೊಂಡ್ರು, ಅದನ್ನು ನಮ್ಗೆ ಕಲಿಸ್ತಾ ಬಂದ್ರು. ಇಂಗ್ಲಿಷ್ ಇಸ್ ಅ ಯೂನಿವರ್ಸಲ್ ಲ್ಯಾಂಗ್ವೇಜ್ ಅಂತ ಆಗ್ಬಿಡ್ತು, ಅದು ವಿಶ್ವಮಾನ್ಯ ಭಾಷೆ ಅಂತ ಆಗ್ಬಿಡ್ತು. ಹಾಗೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಅಷ್ಟೊಂದು ಪವರ್ಫುಲ್ ಆಗಿ ಅವರು ಮಾಡಿದ್ರು. ಇಂಗ್ಲಿಷ್ನಲ್ಲಿ ಮಾತಾಡೋದಕ್ಕೆ ಕಲ್ತ್ರೆ, ಬರೆಯೋದಕ್ಕೆ ಕಲ್ತ್ರೆ, ಇಂಗ್ಲಿಷ್ ಅನ್ನು ಕಲ್ತ್ಕೊಂಡ್ರೆ ನಾವು ಜಗತ್ತಿನಲ್ಲಿ ಎಲ್ಲೇ ಹೋದ್ರೂ ಕೂಡ ಬದುಕಬಹುದು ಅನ್ನುವಂತ ಒಂದು ಆ ವಿಶ್ವಾಸವೇ ಇದಕ್ಕೆ ಕಾರಣ ಆಗಿದೆ. ಅದು ಬಿಟ್ಟು ನಮ್ಮ ಭಾಷೆ ಮೊದಲನೇ ಹೆಜ್ಜೆ, ಆಮೇಲೆ ಇಂಗ್ಲಿಷ್ ಅಂತ ಇಟ್ಕೊಂಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಹಾಗೆ ನಾವು ಮಾಡ್ತಾ ಇಲ್ಲ, ಮಾಡಲಿಲ್ಲ ಇನ್ನುವರೆಗೆ ಅಂತ ಅನ್ನೋದೇ ಖೇದದ ವಿಷಯ. ಹೀಗೆ ಭಾರತದ ನಮ್ಮ ಸಂಸ್ಕೃತಿ ಬಹಳ ಉಚ್ಚರಾಯ ಸ್ಥಿತಿಯಲ್ಲಿತ್ತು.
ಎಷ್ಟೋ ಶ್ರದ್ಧಾ ಕೇಂದ್ರಗಳಿದ್ವು ಅದನ್ನೆಲ್ಲ ಧ್ವಂಸ ಮಾಡಿದ್ರು ಹಾಳು ಮಾಡಿದ್ರು ಪರಕೀಯರು ಇಲ್ಲಿ ಬಂದಂತ ಬ್ರಿಟಿಷರು ಕೊನೆಯ ಹಂತದಲ್ಲಿ ನಮ್ಮನ್ನ ಆಳ್ತಾ ಇದ್ದವರು ಬ್ರಿಟಿಷರು ಆಗ ಅವರು ಎಷ್ಟೆಲ್ಲ ಮಾಡಬೇಕು ಅಷ್ಟನ್ನು ಹಾಳು ಮಾಡಿ ಹೋದ್ರು ಹಾಗಾಗಿ ನಾವು ಇವತ್ತು ಕೂಡ ನಮ್ಮ ನಮ್ಮಗಳಲ್ಲಿ ನಾವು ಕಚ್ಚಾಡಿಕೊಳ್ತಾ ಇದ್ದೇವೆ ದೇಶದಲ್ಲಿ ಯಾವುದೋ ಒಂದು ವಿರೋಧಿ ಬಣ್ಣ ಹುಟ್ಕೊಂಡೇ ಇರುತ್ತೆ ಯಾಕೆ ಹುಟ್ಕೊಂಡಿರುತ್ತೆ ಅಂತಂದ್ರೆ ಅದಕ್ಕೆ ಕಾರಣ ಬ್ರಿಟಿಷರ ಬೀಜ ಬ್ರಿಟಿಷರು ಹಾಕಿದಂತ ಬೀಜ ಇಲ್ಲೇ ಇದೆ ಅವರು ನಮ್ಮ ಸಂಸ್ಕೃತಿಯನ್ನ ತಿರುಚಿದ್ರು ನಮ್ಮ ಭಾಷೆಯನ್ನ ಬುಡುಮೇಲು ಮಾಡಿದ್ರು ನಮ್ಮ ನಮ್ಮೊಳಗೆ ಒಂದು ಭೇದ ಭಾವವನ್ನು ಕಲ್ಪನೆ ಮಾಡಿದ್ರು ಹಾಗಾಗಿ ನಾವು ಇಷ್ಟೊಂದು ಜಾತಿ ಮತಗಳು ಬೇರೆ ಬೇರೆ ಭಾವಗಳು ಬೇರೆ ಬೇರೆ ಭಾಷೆಗಳು ಅಂತ ಇವತ್ತು ಈ ತರ ಒಂದು ಕಚ್ಚಾಟಕ್ಕೆ ಕಾರಣ ಆಯ್ತು ಅಂತ ಸ್ವಾಮಿ ರಾಮ ಕೂಡ ಅಭಿಪ್ರಾಯ ಪಡ್ತಾರೆ ಅದಕ್ಕೆ ನನ್ನ ಅನುಮೋದನೆ ಇದೆ ಧನ್ಯವಾದಗಳು ನಮಸ್ಕಾರ